ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಸೊಪ್ಪುದು ಪಲ್ಯ ಮಾಡ್ತೀನಿ ನಾನು. ಕೆಂಪು ದಂಟಿನ ಸೊಪ್ಪಿದು ಒಂದು ಕಟ್ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಇದೊಂದು ಕಟ್ಟು, ಎರಡನ್ನೂ ನೀಟಾಗಿ ಬಿಡಿಸ್ಬಿಟ್ಟು ತೊಳೆದು ಕಟ್ ಮಾಡ್ತೀನಿ. ಒಂದು ಬಾಣಲಿ ಇಟ್ಟಿದ್ದೀನಿ ನೋಡಿ. ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಾ ಇರೋದು ನಾನು. ಯಾವಾಗಲೂ ಒಂದೇ ಎಣ್ಣೆ ಯೂಸ್ ಮಾಡಬಾರ್ದು, ಚೇಂಜ್ ಮಾಡ್ತಾ ಇರಬೇಕು. ಜೀರಿಗೆ ಹಾಕ್ಕೊಳ್ಳೋಣ. ಕಡಲೆಕಾಯಿ ಎಣ್ಣೆ ನೊರೆ ಬರುತ್ತೆ, ಜೀರಿಗೆ ಆಗಿದೆ. ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಗ್ರೀನ್ ಚಿಲ್ಲಿ ಇಷ್ಟು ಮೂರನ್ನು ಒಟ್ಟಿಗೆ ಹಾಕೋದು. ಇವಾಗ ನೀಟಾಗಿ ತಿರ್ಸ್ಕೊಳ್ಳೋಣ. ಕೋಲ್ಡ್ ಆಗಿಬಿಟ್ಟೈತೆ ನನಗಂತೂ, ವಾಯ್ಸೇ ಚೇಂಜ್. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಇವಾಗ ಇದು ಮುಕ್ಕಾಲು ಭಾಗ ಬೆಂದಿದೆ, ಸಾಕಿಷ್ಟ ಆಗಬೇಕಿದು. ಈರುಳ್ಳಿ ಸೊಪ್ಪು ನೀಟಾಗೆ ತೊಳೆದಿದ್ದೀನಿ. ಇದನ್ನು ಕಟ್ ಮಾಡಿಬಿಟ್ಟು, ಯಾವತ್ತೂ ಅಷ್ಟೇ ಸೊಪ್ಪು ಕ್ಲೀನ್ ಮಾಡಿಬಿಡಿ, ಫಸ್ಟು ತೊಳೆದ್ಬಿಡಿ, ಆಮೇಲೆ ಅದು ಭಾಳ ಒಳ್ಳೆಯದು. ಕಟ್ ಮಾಡಬೇಕು, ಆಮೇಲೆ ಕಟ್ ಮಾಡಬೇಕು ನೀವು. ಇವಾಗ ಸಾಲ್ಟ್ ಹಾಕ್ಕೊಳ್ಳೋಣ, ಪಿಂಚಷ್ಟು ಅರಿಶಿನ. ಇವಾಗ ಒಂದು ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡೋಣ. 5 ರಿಂದ 10 ನಿಮಿಷ ಲಿಡ್ ಕ್ಲೋಸ್. ಲಿಡ್ ತೆಗಿಯೋಣ. 10 ನಿಮಿಷ ಆಯಿತು. ನೀರು ಹಾಕೋದೇ ಬೇಡ, ಅದೇ ನೀರು ಬಿಡುತ್ತೆ. ಸೊಪ್ಪಲ್ಲ, ನೀರು ಹಾಕಲೇಬಾರ್ದು ನೀವು. ನೀರು ಬತ್ತಾಗಂಟ ಹುರ್ಕೊಂಡ್ರೆ ಆಯ್ತಿದು, ಪಲ್ಯ ರೆಡಿ. ಪಲ್ಯ ರೆಡಿಯಾಗಿದೆ. ಇವಾಗ ಇದು ಸರ್ವ್ ಮಾಡಬೇಕು ಅಷ್ಟೇ. ಗ್ಯಾಸ್ ಆಫ್ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಪಲ್ಯ, ಸೂಪರಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ.